ಯಾರು? ನಿಮ್ಮನ್ನು ಆಹಾರ ಧಾನ್ಯಗಳನ್ನು ಕೊಡುವನು ಯಾರು? ನಿಮ್ಮನ್ನು ಸಂರಕ್ಷಿಸುವನು ಯಾರು? ನೀವು ಮರಣದ ನಂತರ ಎಲ್ಲೂ ಹೋಗಬೇಕು? ಈ ಎಲ್ಲ ಪ್ರಶ್ನೆಗಳನ್ನು ಕೇಳಿದಾಗ ಬಹಳಷ್ಟು ಜನರು ಹೇಳುತ್ತಾರೆ, ಗೊತ್ತಿಲ್ಲ. ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಆ ಪ್ರಯಾಣಿಕರು ನೀಡಿರುವಂತಹ ಉತ್ತರ ಅದೇ ರೀತಿ ನಮ್ಮದಾಗಿದೆ. ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಈ ಪ್ರಶ್ನೆಗಳಿಗೆ ಉತ್ತರವನ್ನಾಗಿ ಪವಿತ್ರ ಕುರಾನ್ ಹೇಳುತ್ತದೆ. ಪವಿತ್ರ ಕುರಾನ್ ಹೇಳುತ್ತದೆ, ನಿಮ್ಮನ್ನು ಸೃಷ್ಟಿಸಿದವನು ಯಾರು? ನಿಮ್ಮನ್ನು ಜೀವ ಕೊಡುವನು ಯಾರು? ಮರಣ ಕೊಡುವನು ಯಾರು? ಆಹಾರ ಧಾನ್ಯಗಳನ್ನು ಕೊಡುವನು ಯಾರು ಎಂದು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಪವಿತ್ರ ಕುರಾನ್ ನೀಡುತ್ತದೆ. ಅಲ್ಲಾನು ತನ್ನ ಪವಿತ್ರ ಕುರಾನಿನ ಸೂರೆ ನಿಸಾ ಅಧ್ಯಾಯ 4 ಸೂಕ್ತ 1 ಅಲ್ಲಾನು ಹೇಳುತ್ತಾನೆ, ಓ ಜನರೇ, ಓ ಮಾನವರೇ, ನಾನು ನಿಮ್ಮನ್ನು ಒಂದು ಜೀವದಿಂದ ಸೃಷ್ಟಿಸಿದ್ದೇನೆ. ಆ ಜೀವದಿಂದ ಅದರ ಜೋಡಿಯನ್ನಾಗಿ ಮಾಡಿದ್ದೇನೆ. ಆ ಜೋಡಿಗಳಿಂದ ಹಲವಾರು ಸ್ತ್ರೀ ಪುರುಷರುಗಳನ್ನು ನಾನು ಉಂಟು ಮಾಡಿದ್ದೇನೆ ಎಂದು ಅಲ್ಲಾಹನು ತನ್ನ ಪವಿತ್ರ ಕುರಾನ್ ಹೇಳುತ್ತಿದ್ದಾನೆ. ಈ ಪವಿತ್ರ ಕುರಾನಿನಿಂದ ಸ್ಪಷ್ಟವಾಗಿರುವಂತಹ ವಿಷಯ, ನಮ್ಮ ಸೃಷ್ಟಿಕರ್ತನು ಆ ಅಲ್ಲಾಹನಾಗಿದ್ದಾನೆ. ಅವನೇ ನಮ್ಮನ್ನು ಒಂದು ಜೀವದಿಂದ ಸೃಷ್ಟಿಸಿದ್ದಾನೆ ಹಾಗೂ ಅದರ ಜೋಡಿಯನ್ನಾಗಿ ಮಾಡಿ ಅದರಿಂದ ಹಲವಾರು ಸ್ತ್ರೀ ಪುರುಷರುಗಳನ್ನು ಉಂಟು ಮಾಡಿದ್ದಾನೆ. ಅದೇ ರೀತಿಯಾಗಿ ಅಲ್ಲಾಹನು ತನ್ನ ಪವಿತ್ರ ಕುರಾನಿನ ಸೂರೆ ಹುಜರಾತ್ ಅಧ್ಯಾಯ 49 ಸೂಕ್ತ 13 ಹೇಳುತ್ತಾನೆ, ಓ ಜನರೇ, ಓ ಮಾನವರೇ, ನಾವು ನಿಮ್ಮನ್ನು ಒಂದು ಗಂಡು ಮತ್ತು ಒಂದು ಹೆಣ್ಣಿನಿಂದ ಸೃಷ್ಟಿಸಿದ್ದೇವೆ. ತರುವಾಯ ನಿಮ್ಮಲ್ಲಿ ಪರಿಚಯ ಪಟ್ಟುಕೊಳ್ಳಲಿಕ್ಕಾಗಿ ಗೋತ್ರ ಗೋತ್ರಗಳನ್ನಾಗಿ ಜನಾಂಗ ಜನಾಂಗಗಳನ್ನಾಗಿ ಮಾಡಿದ್ದೇವೆ. ನಿಮ್ಮಲ್ಲಿ ಅತಿ ಹೆಚ್ಚು ಪ್ರೀತಿಗೆ ಪಾತ್ರನಾದವನು ದೇವಭಕ್ತಿ ಉಳ್ಳವನಾಗಿದ್ದಾನೆ. ಅಲ್ಲಾನು ಈ ಒಂದು ಪವಿತ್ರ ಕುರಾನಿನ ಸೂಕ್ತದಲ್ಲಿ ಸ್ಪಷ್ಟವಾಗಿ ಹೇಳುತ್ತಿದ್ದಾನೆ, ನಮ್ಮ ಸೃಷ್ಟಿಕರ್ತನು ಅಲ್ಲಾನಾಗಿದ್ದಾನೆ. ನಮ್ಮ ತಂದೆ ತಾಯಿಯರು ಒಬ್ಬರಾಗಿದ್ದಾರೆ. ಎಲ್ಲ ಮಾನವರನ್ನು ಸೃಷ್ಟಿಸಿದ ಪ್ರಭು ಅಲ್ಲಾಹನಾಗಿದ್ದಾನೆ. ಎಲ್ಲರ ತಂದೆ ತಾಯಿಯೂ ಒಂದೇ ಆಗಿದೆ. ನನ್ನ ಆತ್ಮೀಯ ಸಹೋದರರೇ, ಈ ಒಂದು ಪವಿತ್ರ ಕುರಾನಿನಿಂದ ಅರ್ಥವಾಗಿರುವಂತಹ ವಿಷಯ, ನಮ್ಮ ಸೃಷ್ಟಿಕರ್ತ ಅಲ್ಲಾಹನಾಗಿದ್ದಾನೆ ಮತ್ತು ನಮ್ಮನ್ನು ಆಹಾರ ಧಾನ್ಯಗಳನ್ನು ನೀಡುವನು ಯಾರು? ಅಲ್ಲಾಹನು ತನ್ನ ಪವಿತ್ರ ಕುರಾನಿನ ಸೂರೆ ಅಲ್ ಬಕ್ರಾ ಅಧ್ಯಾಯ 2 ಸೂಕ್ತ 21 ಹೇಳುತ್ತಾನೆ, ನಿಮ್ಮನ್ನು ಮತ್ತು ನಿಮ್ಮ ಪೂರ್ವಿಕರನ್ನು ಸೃಷ್ಟಿಸಿದ ನಿಮ್ಮ ಪಾಲಕ ಪ್ರಭುವನ್ನು ಭಯಪಡಿರಿ, ಅವನನ್ನು ಆರಾಧನೆಯನ್ನಾಗಿ ಮಾಡಿರಿ, ಅವನನ್ನು ಪೂಜಿಸಿರಿ ಎಂದು ಅಲ್ಲಾಹ್ ಹೇಳುತ್ತಾನೆ. ಅದೇ ರೀತಿಯಾಗಿ ಅದೇ ಪವಿತ್ರ ಕುರಾನಿನ ಸೂರೆ ಅಲ್ ಬಕ್ರಾ ಅಧ್ಯಾಯ 2 ಸೂಕ್ತ 22 ಅಲ್ಲಾಹ್ ಹೇಳುತ್ತಾನೆ, ಈ ಭೂಮಿಯನ್ನು ನಿಮಗೆ ಹಾಸಿಗೆಯನ್ನಾಗಿ ಹಾಸಿ ಆಕಾಶವನ್ನು ಮೇಲ್ಛಾವಣಿಯನ್ನಾಗಿ ಮಾಡಿ ಆಕಾಶದಿಂದ ಮಳೆಯನ್ನು ಸುರಿಸಿ ತರ ತರಹದ ಬೆಳೆಗಳನ್ನು ಉತ್ಪತ್ತಿ ಮಾಡಿ ಆಹಾರವನ್ನಾಗಿ ನೀಡುವನು ನಾನಾಗಿದ್ದೇನೆ. ಇದನ್ನು ಅರಿತಿರುತ್ತಾ ಇದನ್ನು ನೀವು ತಿಳಿದುಕೊಂಡು ನನ್ನನ್ನು ಆರಾಧಿಸಿ ಎಂದು ಅಲ್ಲಾಹನು ಹೇಳುತ್ತಿದ್ದಾನೆ. ಅದೇ ರೀತಿಯಾಗಿ ಅಲ್ಲಾಹನು ನಮ್ಮನ್ನು ಈ ಭೂಲೋಕಕ್ಕೆ ಕಳಿಸುವ ಉದ್ದೇಶವನ್ನು ಹೇಳುತ್ತಾನೆ. ಅಲ್ಲಾಹನು ತನ್ನ ಪವಿತ್ರ ಕುರಾನಿನ ಸೂರೆ ಮುಲ್ಕ್ ಅಧ್ಯಾಯ 67 ಸೂಕ್ತ 2 ಹೇಳುತ್ತಾನೆ, ನಾವು ಮರಣ ಮತ್ತು ಜೀವನವನ್ನು ಆವಿಷ್ಕರಿಸಿದೆವು, ಏಕೆಂದರೆ ಮಾನವರಲ್ಲಿ ಯಾರು ಉತ್ತಮವಾದಂತಹ ಕರ್ಮಗಳನ್ನು ಮಾಡುವರು ಇದನ್ನು ನಾವು ನೋಡಲಿಕ್ಕಾಗಿ ಮನುಷ್ಯರನ್ನು ಜೀವನ ಮತ್ತು ಮರಣವನ್ನು ನೀಡಿದ್ದೇವೆ. ಅಲ್ಲಾಹನು ತನ್ನ ಪವಿತ್ರ ಕುರಾನಿನ ಸೂರೆ ಜಾರಿಯಾತ್ ಅಧ್ಯಾಯ 51 ಸೂಕ್ತ 56 ಹೇಳುತ್ತಾನೆ, ವಮಾ ಖಲಕ್ತುಲ್ ಜಿನ್ನ ವಲ ಇನ್ಸ ಇಲ್ಲಾ ಲಿಯಾಬುದೂನ್, ನಾವು ಮನುಷ್ಯರನ್ನು ಜಿನ್ನುಗಳನ್ನು ಸೃಷ್ಟಿಸಿರುವುದು ನಮ್ಮ ಆರಾಧನೆಗಾಗಿ ಮಾತ್ರ. ನನ್ನ ಆತ್ಮೀಯ ಸಹೋದರರೇ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವು ಪವಿತ್ರ ಕುರಾನ್ ನೀಡುತ್ತಾ ಇದೆ. ಆದರೆ ಬಹಳಷ್ಟು ವಿಷಯಗಳು ನಿಮ್ಮ ಮುಂದೆ ಇಡುವುದು ಬಹಳವಿದೆ, ಆದರೆ ಸಮಯದ ಅಭಾವವಿರುವುದರಿಂದ ನಾನು ನನ್ನ ಭಾಷಣವನ್ನು ಮುಗಿಸುತ್ತೇನೆ. ವಾಹಿರು ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಜಜಾಕಲ್ಲಾಹು ಖೈರ್.